ನಮಸ್ತೆ ಸ್ನೇಹಿತರೆ. ವಿಪರೀತವಾಗಿ ಶೀತ ಆಗುವಂಥದ್ದು, ಕೆಮ್ಮು ಹೆಚ್ಚಾಗಿ ಬರುವಂಥದ್ದು, ಎದೆಯಲ್ಲಿ ಕಫ ಕಟ್ಟುವಂಥದ್ದು, ಉಸಿರಾಟದ ತೊಂದರೆ ತುಂಬ ಹೆಚ್ಚಾಗಿಯೇ ಕಾಡ್ತಾ ಇರುತ್ತೆ. ಕಫ ಕಟ್ಟಿತು ಅಂದರೆ ನಮಗೆ ಉಸಿರಾಡೋದಕ್ಕೇ ಆಗೋದಿಲ್ಲ. ತುಂಬ ಒಂಥರ ಗೊರ್ಗೊರ್ ಅಂತ ಸೌಂಡ್ ಬರ್ತಾ ಇರೋದು, ತುಂಬ ಮೂಗು ಕಟ್ಟಿದಂಗೆ ಅನಿಸ್ತಾ ಇರೋದು, ಏನು ಮಾಡಿದ್ರೂ ಕೂಡ ಉಸಿರಾಡಲಿಕ್ಕೇ ಆಗ್ತಾ ಇರೋದಿಲ್ಲ. ಈ ರೀತಿ ಆಗೋದ್ರಿಂದ ವಿಪರೀತ ತಲೆನೋವು ಕೂಡ ಹೆಚ್ಚಾಗಿಬಿಡುತ್ತೆ. ಇದಕ್ಕೆಲ್ಲ ನಾವು ಒಂದು ಮೆಡಿಸನನ್ನೇ ಮಾಡ್ಕೊಳ್ಬೇಕು, ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಏನಿಲ್ಲ. ಸಿಂಪಲ್ಲಾಗಿ ಹಿಂದಿನ ಕಾಲದಿಂದನೂ ಕೂಡ ಪಾಲಿಸ್ಕೊಂಡು ಬಂದಿರೋವಂಥ ಈ ಒಂದು ಸಿಂಪಲ್ ಮನೆಮದ್ದನ್ನು ನೀವು ಮಾಡಿ 2-3 ಬಾರಿ ತೊಗೊಂಡ್ರೆ ಸಾಕು. ಎಷ್ಟೇ ಒಂದು ಕಫ ಕಟ್ಟಿರಲಿ, ನೆಗಡಿ ಆಗಿರಲಿ, ಶೀತ ಆಗಿರಲಿ, ಕೆಮ್ಮಾಗಿರಲಿ, ಈ ರೀತಿ ಶೀತ ಕೆಮ್ಮು ನೆಗಡಿಯಿಂದ ತಲೆನೋವು ಹೆಚ್ಚಾಗ್ತಾ ಇರುತ್ತೆ ವಿಪರೀತವಾಗಿ. ಅದೆಲ್ಲನೂ ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಸಿಂಪಲ್ ಆಗಿರೋವಂಥ ಒಂದು ಮನೆಮದ್ದನ್ನು ತೊಗೊಂಡು ಬಂದಿದ್ದೀನಿ. ಇದು ತುಂಬ ಹಳೆಯ ಕಾಲದ ಮನೆಮದ್ದಾಗಿರುತ್ತೆ. ಖಂಡಿತವಾಗ್ಲೂ ಬಳಸಿ ನೋಡಿ, ತುಂಬ ಬೇಗನೆ ರಿಲೀಫ್ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಹಾಗಾದರೆ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ. ಈ ರೀತಿ ವಿಡಿಯೋಗಳಿಗೆ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? ನೋಡಿ, ಈ ಒಂದು ಸಿಂಪಲ್ ಆಗಿರೋಂಥ ತುಂಬ ಹಳೆಯದಾಗಿರೋಂಥ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ವಿಳೆದೆಲೆನ ತೊಗೊಳ್ತಾ ಇದ್ದೀನಿ. 2 ವಿಳೆದೆಲೆನ ನಾನಿಲ್ಲಿ ತೊಗೊಂಡಿದ್ದೀನಿ. ಈ ಒಂದು ವಿಳೆದೆಲೆ ಏನಿರುತ್ತೆ ಅದನ್ನು ನೀಟಾಗಿ ನೀವು ತೊಳೆದುಬಿಟ್ಟು ತೊಗೊಳ್ಬೇಕಾಗತ್ತೆ. ಆನಂತರ ತೊಟ್ಟಿನ ಭಾಗ ಏನಿರುತ್ತೆ ಅದನ್ನು ತೆಕ್ಕೊಂಬಿಡಿ. ಕ್ಲೀನಾಗಿ ತೊಳೆದಿರೋಂಥ ವಿಳೆದೆಲೆನೇ ತೊಗೊಳ್ಳಿ. ಆನಂತರ ನೋಡಿ, ಒಂದು ಚಿಕ್ಕ ತುಂಡಾಗುವಷ್ಟು ಶುಂಠಿ, ಹಸಿ ಶುಂಠಿಯನ್ನು ಮೇಲ್ಗಡೆ ಇರುವಂಥ ಸಿಪ್ಪೆ ಭಾಗನ ತೆಗೆದುಬಿಟ್ಟು ಆ ಒಂದು ಶುಂಠಿಯನ್ನು ತೊಗೊಳ್ಳಿ. ದೊಡ್ಡದಾಗಿದ್ದರೆ ಒಂದು 2 ಎಸಳಾಗುವಷ್ಟು ನೀವು ಬೆಳ್ಳುಳ್ಳಿ ತೊಗೊಳ್ಳಿ. ಚಿಕ್ಕದಾಗಿತ್ತು ಅಂದರೆ 3-4 ತೊಗೊಂಡ್ರೂ ನಡೆಯುತ್ತೆ. ತುಂಬ ದೊಡ್ಡದಿದೆ ಅಂದರೆ 2 ಆದರೆ ಸಾಕಾಗತ್ತೆ. ಬೆಳ್ಳುಳ್ಳಿ ಎಸಳು ಒಂದು 2-3. ಆನಂತರ ಒಂದು 3-4 ಆಗುವಷ್ಟು ನೋಡಿ ಕಾಳುಮೆಣಸು, ಅದಕ್ಕಿಂತ ಜಾಸ್ತಿ ಬೇಕಾಗೋದಿಲ್ಲ. ನೋಡಿ, 3-4 ಕಾಳುಮೆಣಸು. ಇದು ಕಫವನ್ನು ಕರಗಿಸ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಕಾಳುಮೆಣಸನ್ನು ತಪ್ಪದೇ ಹಾಕ್ಕೊಳ್ಳಿ. ಇಲ್ಲ ನಮಗೆ ತುಂಬ ಖಾರ ಅನಿಸುತ್ತೆ, ಎದೆ ಉರಿಯುತ್ತೆ ಅನ್ನೋವಂಥವ್ರು 1 ಅಥವಾ 2 ನಾರ ಕಂಪಲ್ಸರಿಯಾಗಿ ಹಾಕ್ಕೊಳ್ಳಿ. ಕಫವನ್ನು ತುಂಬ ಬೇಗನೆ ಕಡಿಮೆ ಮಾಡಲಿಕ್ಕೆ, ಕರಗಿಸ್ಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ನೋಡಿ, ವಿಳೆದೆಲೆನೂ ಕೂಡ ಅಷ್ಟೇ ಕಫ ಕೆಮ್ಮು ನೆಗಡಿಯನ್ನು ದೂರ ಮಾಡುತ್ತೆ. ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಕೂಡ ಅಷ್ಟೇ. ಆನಂತರ ಕಲ್ಲುಪ್ಪನ್ನೇ ತೊಗೊಳ್ಳಿ. ಪೌಡರ್ ಉಪ್ಪು ಬೇಕಾಗೋದಿಲ್ಲ. ಕಲ್ಲುಪ್ಪು, ದಪ್ಪ ಉಪ್ಪು ಏನು ಬರುತ್ತಲ್ಲ ಅದು ಒಂದು ಅಥವಾ 2 ತುಂಡಾಗೋಷ್ಟಾದರೆ ಸಾಕಾಗುತ್ತೆ. ಇದೇನಿರುತ್ತೆ ಒಣ ಕೆಮ್ಮು ರೀತಿ ನಿಮಗೆ ಏನು ಹೆಚ್ಚಾಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡಲಿಕ್ಕೆ, ಕಫವನ್ನು ಕರಗಿಸ್ಲಿಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ. ನೋಡಿ, ಇದಷ್ಟನ್ನು ನೀವು ಶುಂಠಿ ಸ್ವಲ್ಪ ಜಜ್ಜಿಬಿಟ್ಟು ತೊಗೊಂಡು ಇದಷ್ಟನ್ನು ಕೂಡ ಹಾಗೆ ಅಗದ್ಬಿಟ್ಟು ನುಂಗ್ತೀವಿ ಅಂದರೆ ಆ ರೀತಿ ಕೂಡ ಮಾಡ್ಬೋದು. ಕೆಲವೊಬ್ಬರಿಗೆ ಶುಂಠಿ ಎಲ್ಲ ಹಾಗೆ ಅಗ್ದು ನುಂಗೋದಕ್ಕಾಗೋದಿಲ್ಲ. ಇದನ್ನು ನೀವು ಏನು ಮಾಡಬೇಕಪ್ಪ ಅಂದರೆ, ವಿಳೆದೆಲೆನ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ತೀವಿ ಅಂದರೆ ಹಾಕ್ಕೊಳ್ಬೋದು. ಇಲ್ಲಾಂದರೆ ಹಾಗೆ ಇಡಿಯಾಗಿ ಹಾಕಿಬಿಟ್ಟು ಇದನ್ನು ಒಂದು ಕುಟಾಣಿಲಿ ಕುಟ್ಕೊಬೇಕಾಗತ್ತೆ. ನಾವು ಇಡಿಯಾಗಿ ಹಾಗೆ ಜಗ್ ನುಂಗೋದಕ್ಕಾಗೋದಿಲ್ಲ. ಆದರೂ ಕೂಡ ಹಳೆ ಕಾಲದ ರೆಮಿಡಿ ಅಂತಂದರೆ ಅವ್ರು ಈ ರೀತಿ ಕುಟ್ಟಿ ರಸ ಎಲ್ಲ ಕುಡಿಸ್ತಾ ಇರಲಿಲ್ಲ. ಡೈರೆಕ್ಟಾಗಿ ವಿಳೆದೆಲೆನ ಇಟ್ಟುಬಿಟ್ಟು ಅದನ್ನು ಉಪ್ಪು, ಈ ರೀತಿ ಏನು ಬೆಳ್ಳುಳ್ಳಿ ಎಸಳು, ದಪ್ಪ ಉಪ್ಪು ಎಲ್ಲನೂ ಇಟ್ಬಿಟ್ಟು ಹಾಗೆಯೇ ಚೆನ್ನಾಗಿ ಅಗ್ದು ನುಂಗ್ಲಿಕ್ಕೆ ಕೊಡ್ತಾಯಿದ್ರು. ಅದನ್ನು ಬೆಳಗ್ಗಿನ ಖಾಲಿ ಹೊಟ್ಟೆಗೇ ಈ ರೀತಿ ಅಗ್ದುಬಿಟ್ಟು ನುಂಗಿ ಅಂಥೇಳಿ ಕೊಡ್ತಾಯಿದ್ರು. ಇದು ತುಂಬ ಪ್ಯೂರ್ ಆಗಿರೋವಂಥ ಒಂದು ಮನೆಮದ್ದಾಗಿರತ್ತೆ. ಇಲ್ಲ ಆ ರೀತಿ ನಮಗೆ ಶುಂಠಿ ಜೊತೆಗೆ ಎಲ್ಲ ಅದನ್ನು ನುಂಗೋದಕ್ಕಾಗೋದಿಲ್ಲ ಅಂತಂದರೆ ಈ ರೀತಿ ನೀವು ಮಾಡ್ಕೊಳ್ಬೋದು. ಇದನ್ನು ಈ ರೀತಿ ಸಣ್ಣಗೆ, ಎಷ್ಟು ಸಣ್ಣಗಾಗುತ್ತೋ ಅಷ್ಟು ಸಣ್ಣಗೆ ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ಇದೊಂದು ಒಳ್ಳೆಯ ರಸ ಬಿಡತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಈ ರೀತಿ ಜಜ್ಕೊಳ್ಳಿ. ನೋಡಿ, ಜಜ್ಜಿರೋ ಅಂಥದ್ದನ್ನು ನಾನು ಒಂದು ಬಟ್ಟೆ ಮೇಲ್ಗಡೆ ಹಾಕೋದ್ರೂ ನೀವು ಶೋಧಿಸ್ಕೊಳ್ಬೋದು. ಇಲ್ಲ ಈ ರೀತಿ ಒಂದು ಸ್ಟ್ರೈನರ್ ಮೇಲ್ಗಡೆ ಹಾಕಿಬಿಟ್ಟು ಅದ್ರದ್ದು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ರಸವನ್ನು ಇದರಿಂದ ತೆಕ್ಕೊಳ್ಬೇಕು ನೀವು. ನಾವು ರಸವನ್ನು ಮಾತ್ರ ಇಲ್ಲಿ ಬಳಸ್ತಾ ಇದ್ದೀವಿ, ಆ ಒಂದು ತರಿ ಭಾಗ ಎಲ್ಲ ಚೆಲ್ತಾ ಇದ್ದೀವಲ್ಲ, ಹಾಗಾಗಿ ನಮಗೆ ಎಷ್ಟು ಸಾಧ್ಯನೋ ಎಷ್ಟು ರಸ ಬರುತ್ತೋ ಅಷ್ಟನ್ನು ಕಂಪ್ಲೀಟಾಗಿ ಈ ರೀತಿ ಚೆನ್ನಾಗಿ ಹಿಂಡಿ ತೊಗೊಳ್ಳಿ. ಸಾಧ್ಯ ಆದಷ್ಟು ಬಟ್ಟೆ ಮೇಲ್ಗಡೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಸ್ಟ್ರೈನರಲ್ಲಿ ಹಾಕ್ಕೊಂಡಿದ್ದೀನಿ, ಅಷ್ಟು ಸರಿಯಾಗಿ ರಸ ತೆಗಿಯೋದಕ್ಕೆ ಆಗ್ತಾ ಇಲ್ಲ. ಬಟ್ಟೆ ಮೇಲ್ಗಡೆ ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿ ಒಮ್ಮೆ ಹಿಂಡಿಬಿಟ್ರೆ ಇರುವಂಥ ರಸ ಎಲ್ಲ ಬಂದುಬಿಡತ್ತೆ. ನೋಡಿ, ನಾನಿಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಹಿಂಡಿಬಿಟ್ಟು ರಸವನ್ನು ಎತ್ತಿಟ್ಕೊಂಡಿದ್ದೀನಿ. ತುಂಬ ಪ್ಯೂರಾಗಿರುವಂಥ ಒಂದು ರಸ ಬಂದಿದೆ. ಇದನ್ನು ನಾವು ತೆಗೊಳ್ತಾ ಬರೋದ್ರಿಂದ ಕಫ ಕೆಮ್ಮು ನೆಗಡಿ, ಎದೆಯಲ್ಲಿ ಕಟ್ಟಿರುವಂಥ ಕಫ ಕಂಪ್ಲೀಟಾಗಿ ಕರಗಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ನೋಡಿ, ಈ ರೀತಿ ತೆಗೆದಿಟ್ಕೊಂಡಿರುವಂಥ ರಸ ಏನಿರುತ್ತೆ, ನಾವು ದೊಡ್ಡವ್ರು ಕುಡಿತೀವಿ ಅಂದರೆ
1 ಸ್ಪೂನಷ್ಟು ಒಮ್ಮೆಲೆ ಕುಡಿಬೇಕು. ಇದನ್ನು ನಾವು ದಿನಕ್ಕೆ 2 ಬಾರಿ ಆದರೂ ಮಾಡಬೇಕಾಗತ್ತೆ. ಒಮ್ಮೆ ಕುಡಿಲಿಕ್ಕೆ ದೊಡ್ಡವರಿಗೆ 1 ಟೀ ಸ್ಪೂನಷ್ಟು ಕುಡಿ. ತುಂಬ ಅಂದರೆ ತುಂಬಾ ಒಳ್ಳೆಯದು. ತುಂಬ ಬೇಗನೆ ಕಫ, ಕೆಮ್ಮು, ನೆಗಡಿ, ಶೀತ, ಈ ಒಂದು ಶೀತದಿಂದ ಬರುವಂಥ ತಲೆನೋವು ಎಲ್ಲನೂ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನಾನು ಮೊದಲೇ ಹೇಳಿದಾಗೆ ದೊಡ್ಡವರಿಗಾದರೆ ಈ ರೀತಿ 1 ಟೀ ಸ್ಪೂನಷ್ಟು ಕೊಡಬೇಕಾಗತ್ತೆ. ಅಥವಾ ಇಲ್ಲ ನಾವು ಮಕ್ಕಳಿಗೆ ಕೊಡ್ತಾ ಇದ್ದೀವಿ ಅಂತಂದರೆ ನೋಡಿ ಈ ರೀತಿ ಒಂದು ಅರ್ಧ ಟೀ ಸ್ಪೂನಷ್ಟು ಕೊಡಬೇಕು. ಅದಕ್ಕಿಂತ ತುಂಬ ಚಿಕ್ಕ ಮಕ್ಕಳಿಗೆ ನಾವೇನಾದರೂ ಕೊಡ್ತಾ ಇದ್ದೀವಿ ಅಂತಂದರೆ, ಅಂದರೆ 1.5 ಇಂದ 2 ವರ್ಷದ ಮೇಲ್ಪಟ್ಟಂಥ ಮಕ್ಕಳಿಗೆ ಕೊಡ್ತಾ ಇದ್ದೀವಿ ಅಂದರೆ 1/4 ಟೀ ಸ್ಪೂನಷ್ಟು ಕೊಡಿ. ದೊಡ್ಡವ್ರಿಗೆ 1 ಟೀ ಸ್ಪೂನು, ಮಕ್ಕಳಿಗೆ ಅರ್ಧ ಟೀ ಸ್ಪೂನು, ಸ್ವಲ್ಪ ಚಿಕ್ಕ ಮಕ್ಕಳಿಗೆ ಅಂದರೆ ಅದು 1/4 ಟೀ ಸ್ಪೂನು. ಖಂಡಿತವಾಗ್ಲೂ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಅನ್ನುವಂಥದ್ದು ಇರೋದಿಲ್ಲ. ಈ ಒಂದು ವಿಳೆದೆಲೆನ ಈ ರೀತಿ ತೊಗೊಳ್ಳೋದ್ರಿಂದ ಜೀರ್ಣಕ್ರಿಯೆ ಕೂಡ ವೃದ್ಧಿ ಆಗುತ್ತೆ. ತುಂಬ ಒಳ್ಳೆಯದು. ಮಲಬದ್ಧತೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಡೈಜೆಷನ್ಗೆ ತುಂಬ ಒಳ್ಳೆಯದು. ಈ ಒಂದು ವಿಳೆದೆಲೆ ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಹಸಿಯಾಗಿ ತೊಗೊಳ್ತಾ ಇರೋವಂಥ ಒಂದು ಬೆಳ್ಳುಳ್ಳಿ ಪೀಸ್ಗಳಾಗಿರ್ಬೋದು ತುಂಬಾ ಒಳ್ಳೆಯದು. ಜೊತೆಗೆ ನಮಗೆ ಮುಖ್ಯವಾಗಿ ನಾವಿಲ್ಲಿ ಬಳಸ್ತಾ ಇರೋದು ಶೀತ ಕೆಮ್ಮಿಗಲ್ವಾ, ಕಫ ಕರಗತ್ತೆ, ಶೀತ ಕಡಿಮೆ ಆಗುತ್ತೆ, ಕಂಪ್ಲೀಟಾಗಿ ಬಂದಾಗತ್ತೆ ಅಂತಲೇ ಹೇಳ್ಬೋದು. ಮೂಗು ಕಟ್ಟಿದೆ, ಗೊಣ್ಣೆ ಹಾಗೇ ಬರ್ತಾ ಇದೆ, ಇಳಿತಾ ಇದೆ, ಅಥವಾ ಗಟ್ಟಿಯಾಗಿರೋಂಥ ಕಫದ ರೀತಿ ಬರ್ತಾ ಇದೆ, ನೀರು ರೀತಿ ಸೋರ್ತಾ ಇದೆ, ಈ ರೀತಿ ಯಾವುದೇ ರೀತಿಯಾಗಿರೋಂಥ ಶೀತ ಆಗಿರಲಿ, ಕೆಮ್ಮು, ಕಫ ಆಗಿರಲಿ ಕಂಪ್ಲೀಟಾಗಿ ಬಂದಾಗತ್ತೆ, ನಿಂತು ಹೋಗುತ್ತೆ, ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ. ಇನ್ನು ಇದನ್ನು ಇನ್ನಷ್ಟು ಪವರ್ಫುಲ್ಲಾಗಿ ಮಾಡಲಿಕ್ಕೆ ನೀವು 1 ಅಥವಾ 2 ಬಾರಿಗೆ ತೊಗೊಂಡ ತಕ್ಷಣವೇ ಕಡಿಮೆ ಆಗಬೇಕು ಅಂತಂದರೆ ಇದರೊಟ್ಟಿಗೆ 1 ಚಿಕ್ಕ ಪೀಸ್ ಆಗುವಷ್ಟು ನೋಡಿ, ಇಲ್ಲಿ ನಾನು ಹಾಕ್ತಾ ಇದ್ದೀನಿ ಪಿಕ್ಚರನ್ನು, ಆ ರೀತಿ ಸ್ಯಾಲಿಡ್ಸ್ ಅಂತ ಹೇಳ್ತೀವಿ, ಅಥವಾ ಪುಟ್ಟ ಈರುಳ್ಳಿ, ಚಿಕ್ಕ ಈರುಳ್ಳಿ ಅಂತ ಹೇಳಿ ಕರಿತೀವಿ. ಆ ಒಂದು ಈರುಳ್ಳಿಯನ್ನು ಅದಕ್ಕಿಂತ ಜಾಸ್ತಿ ಬೇಕಾಗೋದಿಲ್ಲ, 1 ಈರುಳ್ಳಿಯನ್ನು ನೀವು ಕುಟ್ಟುವಂಥ ಸಮಯದಲ್ಲೇ ನೀಟಾಗಿ ಮೇಲ್ಭಾಗದ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಹಾಕಿಬಿಟ್ಟು ಕುಟ್ಟಿ ಅದರ ರಸವನ್ನು ತೆಗೆದ್ಬಿಟ್ಟು ಇದನ್ನು ನೀವು ಖಾಲಿ ಹೊಟ್ಟೆಗೇ ಕುಡಿಬಾರ್ದು. ನಾನು ಮೊದಲೇ ತೋರಿಸಿರೋವಂಥ ಬರೀ ವಿಳೆದೆಲೆ ರಸ ಆಗಿದ್ದರೆ ಖಾಲಿ ಹೊಟ್ಟೆಗೆ ತೊಗೊಳ್ಳಿ. ಈ ಒಂದು ಈರುಳ್ಳಿ ಸೇರಿಸಿರುವಂಥ ರಸ ಏನಾದರೂ ನಾವು ಮಾಡ್ಕೊಳ್ತೀವಿ, ಅದನ್ನು ಕೂಡ ಮಾಡ್ತಾರೆ, ಆದರೆ ನಾನಿಲ್ಲಿ ಈರುಳ್ಳಿ ಸೇರಿಸಿಲ್ಲ. ಈರುಳ್ಳಿ ರಸವನ್ನು ನೀವು ತಿಂಡಿ ಅಥವಾ ಊಟದ ನಂತರನೇ ತೊಗೊಳ್ಬೇಕು. ಖಾಲಿ ಹೊಟ್ಟೆಗೆ ತೊಗೊಳ್ಳೋದ್ರಿಂದ ಕೆಲವೊಬ್ಬರಿಗೆ ತಲೆ ಸುತ್ತು ಬರುತ್ತೆ, ವಾಮಿಂಟ್ ಬರುತ್ತೆ, ಹೊಟ್ಟೆ ತೊಳಸ್ದಂಗೆ ಆಗುತ್ತೆ. ಹಾಗಾಗಿ ತಿಂಡಿಯ ನಂತರ ತೊಗೊಳ್ಳಿ. ಇಲ್ಲ ಬೇಡ ಅಂತಂದರೆ ನಾನು ಮೊದಲೇ ಏನು ತೋರಿಸ್ದೆ ಅಷ್ಟೇ ಪದಾರ್ಥಗಳಿಂದ ಕೂಡ ನೀವು ಮಾಡ್ಕೊಳ್ಬೋದು. ಇಲ್ಲ ಇನ್ನೂ ನಮಗೆ ತುಂಬ ಬೇಗ ಗುಣ ಆಗಬೇಕು ಅಂದರೆ ಇದು ಕೂಡ ಒಂದು ತುಂಬ ಒಳ್ಳೆಯ ಉಪಾಯ. ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಆದರೆ ಖಾಲಿ ಹೊಟ್ಟೆಗೆ ಖಂಡಿತವಾಗ್ಲೂ ಇದನ್ನು ತೊಗೊಳ್ಬಾರ್ದು. ಊಟ ಅಥವಾ ತಿಂಡಿಯ ನಂತರ ತೊಗೊಳ್ಳೋದ್ರಿಂದ ನಿಮಗೆ ಈ ರೀತಿ ವಾಮಿಂಟ್ ಬಂದಂಗೆ ಅನಿಸೋದು ಅಥವಾ ಹೊಟ್ಟೆ ತೊಳಸೋವಂಥದ್ದು ಈ ರೀತಿ ಆಗೋದಿಲ್ಲ. ಟ್ರೈ ಮಾಡಿ ನೋಡಿ. ತುಂಬ ಒಳ್ಳೆಯ ಮನೆಮದ್ದಾಗಿರುತ್ತೆ. ಥ್ಯಾಂಕ್ ಯು.